ಪ್ರೊಫೆಸರ್ ಕೆಎಸ್ ಭಗವಾನ್ ಅವರ ಮೇಲಿನ ಹಲ್ಲೆ ವಿರೋಧಿಸಿ ಹಾನೇಕಲ್ ತಾಲೂಕಿನ ಚಂದಾಪುರ ವೃತ್ತದಲ್ಲಿ ದಲಿತ ಪ್ರಗತಿಪರ ಮತ್ತು ಮಹಿಳಾ ಸಂಘಟನೆಗಳ ಒಕ್ಕೂಟದ ಸಹಯೋಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆಯಲ್ಲಿ ಹೋರಾಟಗಾರರಾದ ಬಿ ಗೋಪಾಲ್ ಸೇರಿದಂತೆ ದಲಿತ ಪ್ರಗತಿಪರ ಮತ್ತು ಮಹಿಳಾ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ಭಾಗವಹಿಸಿದ್ದರು. ಕೇಳಿದಾಗ ನಿಮಗೆ ಉತ್ತರ ಕೊಡುವಂಥ ಬುದ್ಧಿವಂತಿಕೆ ನಿಮ್ಮಲ್ಲಿ ಇಲ್ಲ. ಯಾಕಂದರೆ
ಮಾಡಲಿ ನೀವು ವಿದೇಶಕ್ಕೆ ಸಂವಿಧಾನ ಬರೆಯೋಕೆ ನಿಮ್ಮ ಕೈಯಲ್ಲಿ ತಾಕತ್ ಇರಲಿಲ್ಲ ಇಂಗ್ಲೆಂಡ್ ಹೋಗಿದ್ರು ಇವರು ಐವರ್ ಜನ್ನಿಂಗನ್ನು ಬೇಕು ಮಾಡಿ ನಮ್ಮ ದೇಶಕ್ಕೆ ಸಂವಿಧಾನವನ್ನು ಬರ್ಕೊಡಿ ಅಂತ ಹೇಳಿದ್ರು ಆದರೆ ಐವರ್ ಜನ್ನಿಂಗ್ ಹೇಳ್ದ ಯು ಆರ್ ಸೀ ಪೀಪಲ್ ಇಂಡಿಯನ್ಸ್ ಆರ್ ಫೂಲಿಶ್ ಪೀಪಲ್ ಅಂತ ಬಯಸ್ಕೊಂಡು ಪ್ರಪಂಚದಲ್ಲೇ ಬುದ್ಧಿವಂತ ಸಂವಿಧಾನ ಬರೆಯೋದಕ್ಕೆ ಎಲ್ಲ ದೇಶಗಳ ಸಂವಿಧಾನ ಬರೆಯೋಕ್ಕೆ ಲಾಯಕ್ ಇರೋರು ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ದಾರೆ ಓಕೆ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಬರೆಯೋದಕ್ಕೆ ಸ್ವಾತಂತ್ರ್ಯ ಇದೆ ಮಾತಾಡೋದಕ್ಕೆ ಸ್ವಾತಂತ್ರ್ಯ ಇದೆ ಹೋರಾಟ ಮಾಡೋದಕ್ಕೆ ಸ್ವಾತಂತ್ರ್ಯ ಇದೆ ರಾಜಕೀಯ ಸ್ವಾತಂತ್ರ್ಯ ಇದೆ ಧಾರ್ಮಿಕ ಸ್ವಾತಂತ್ರ್ಯ ಇದೆ ಅದರ ಅಡಿಯಲ್ಲಿ ಭಗವಾನ್ ಪ್ರೊಫೆಸರ್ ಭಗವಾನ್ ಅವರು ಅನೇಕ ಪ್ರಶ್ನೆಗಳನ್ನು ಎತ್ತಿದ್ದಾರೆ ರೈತರು ಬುದ್ಧಿಸ್ಟ್ ಆಗಿದ್ರು ಅಂತ ಹೇಳ್ತಾರೆ ಒಕ್ಕಲಿಗರು ಬುದ್ಧಿಸ್ಟ್ ಆಗಿದ್ರು ಅಂತ ಹೇಳಿದ್ದಾರೆ ಲಿಂಗಾಯತರು ಬುದ್ಧಿಸ್ಟ್ ಆಗಿದ್ರು ಅಂತ ಹೇಳ್ತಾರೆ ಇದಕ್ಕೆ ತಾಕತ್ತಿದ್ದರೆ ಇತಿಹಾಸವನ್ನು ಹುಡುಕಿ ಅವರು ಬುದ್ಧಿಸ್ಟ್ಗಳಲ್ಲ ಅನ್ನೋದನ್ನು ಹೇಳಿ ಅದು ಬಿಟ್ಟು ಮುಖ್ಯಕ್ಕೆ ಮಸಿ ಬಳಿಯೋದ್ರ ಮೂಲಕ ಸಂವಿಧಾನಕ್ಕೆ ಮಸಿ ಬೆಳೆದಿದ್ದೀರಿ ಭಗವಾನರಿಗೆ ಮಸಿ ಬೆಳೆದಿಲ್ಲ ಈ ದೇಶಕ್ಕೆ ಮಸಿ ಬೆಳೆದಿದ್ದೀರಿ ನಿಮಗೆ ನಾಚಿಕೆ ಏನಾದರೂ ಇದ್ರಿ ಸರ್ಕಾರದವರು ಯಾರೇ ಕಾನೂನು ಉಲ್ಲಂಘನೆ ಮಾಡಿದ್ರೆ ಈಗ ಯಡಿಯೂರಪ್ಪ ಸಾಹೇಬರು ಜೈಲಿಗೆ ಹೋಗಿ ಬಂದಿಲ್ವಾ ಹಿರೇಮಠ ಕೇಸ್ ಮೇಲೆ ಯಾಕೆ ಮೀರಾ ರಾಘವೇಂದ್ರ ಅಡ್ವೊಕೇಟ್ನ ಇದುವರೆಗೂ ಬಂದಿಲ್ಲ ಈ ಪ್ರಶ್ನೆಗೆ ಉತ್ತರ ಕೊಡಿ ಇಲ್ಲ ಅಂದರೆ ಶವಯಾತ್ರೆಗಳು ಅನೇಕ ಪ್ರತಿಭಟನೆಗಳು ನಡೀತಾ ಇರ್ತವೆ ಈ ಪ್ರತಿಭಟನೆಗಳನ್ನು ನೀವು ಮೆಟ್ಟೋಕ್ಕೆ ಸಾಧ್ಯ ಇಲ್ಲ ಇನ್ನು 100 ವರ್ಷಗಳಾದರೂ ಆಗ್ಬೋದು ಬರ್ತದೆ ಆ ನಿಟ್ಟಿನಲ್ಲಿ ಈ ಪ್ರತಿಭಟನೆ ಸಾಂಕೇತಿಕವಾಗಿದೆ ಅದರಿಂದ ಒತ್ತಾಯ ಏನು ಯಾರು ವಕೀಲ ವೇಷದಲ್ಲಿ ಕೋರ್ಟ್ ಆವರಣದಲ್ಲಿ ಭಗವಂತರವರ ಮಸಿ ಭಗವಂತರವರ ಸೂಕ್ಷಕ್ಕೆ ಮಸಿ ಬೆಳೆದಿದ್ದಾರೆ ಅವರನ್ನು ಬಂಧಿಸಬೇಕು ಕಾನೂನು ಅಡಿಗೆ ತರಬೇಕು ಅವರಿಗೆ ಕಾನೂನು ವ್ಯಾಪ್ತಿಯಲ್ಲಿ ಏನು ಸಿಗಿದೆ ಅದನ್ನು ಕೊಡಬೇಕು ವಿಶೇಷವಾಗಿ ಭಗವಂತರವರಿಗೆ ರಕ್ಷಣೆಯನ್ನು ಕೂಡ ಕೊಡಬೇಕು ಹಿಂದಿನ ದಿನಗಳಲ್ಲಿ ಈಗ ಹೆಣ್ಮಗಳೇ ಈ ಥರ ಹಿಡಿಗೇಡಿ ಕೆಲಸಕ್ಕೆ ಗಂಡು ಮಕ್ಕಳು ಏನು ಮಾಡ್ಬೋದು ಅವ್ರು ಜನ ಅಂದು ಸರ್ಕಾರಿ ಆಗಿರ್ತಂತ ಬೆಂಗಳೂರಿನಲ್ಲಿ ಒಬ್ಬ ನ್ಯಾಯದೇವತೆ ಇದ್ದರೆ ಯಾರು ನ್ಯಾಯದೇವತೆ ಈ ಬುನಾದಿಯಲ್ಲಿ ಈ ಭಾರತ ಭೂಮಿಯಲ್ಲಿ ನ್ಯಾಯದೇವತೆ ಯಾರು ನ್ಯಾಯಾಂಗ ಪ್ರತಿಷ್ಠಿತ ವಿಚಾರ ಯಾರು ಸಂಬಂಧಪಟ್ಟಂತ ವಿಚಾರ ಇವತ್ತು ಕೆಎಸ್ ಪವಾರ್ ಅಂತ ಮಹಾನ್ ವ್ಯಕ್ತಿಗೆ ಇವತ್ತು ತೊಂದರೆ ಆಗಿದೆ ಯಾರು ಯಾರು ಬಾಬಾ ಸಾಹೇಬ್ ವಿಚಾರ ಇಟ್ಕೊಂಡಿದ್ದಾರೆ ಎಷ್ಟು ಜನ ದುರ್ಗಿದ್ದಾರೆ ಎಷ್ಟು ಜನ ಬಿದ್ದು ಹೋರಾಡ್ತಾರೆ ಎಷ್ಟು ಜನ ನ್ಯಾಯ ಕೊಡ್ತಾರೆ ಅವ್ರಿಗೆ ಆಗಿರುವಂತ ಅನ್ಯಾಯಕ್ಕೋಸ್ಕರ ನಾನು ಹೇಳ್ತಿದ್ದೀನಿ ಮಹಾನ್ ವ್ಯಕ್ತಿಗೆ ಒಬ್ಬ ಮೀರಾ ರಾಘವೇಂದ್ರ ಅಡ್ವೊಕೇಟ್ ಅಂತಾರೆ ಅವ್ರ ಅಡ್ವೊಕೇಟ್ ಅಲ್ಲ ಅವರು ಅವರು ಪಾಲಿಟಿಕ್ಸ್ ಅವರು ಕಾಡಿದ್ರು ಆಗೇ ಅಡ್ವೊಕೇಟ್ ಅವರು ಸಾವಿರಾರು ವಿಚಾರದಲ್ಲಿ ಸಾವಿರಾರು ಜನ ನನ್ನ ಕ್ವಶನ್ ಮಾಡಲಿ ಇವತ್ತು ಬಾಬಾ ಸಾಹೇಬರು ಒಂದು ತೊಂದರೆ ಮಾಡ್ತಾರೆ ಅಂತ ವಿಚಾರ ಬಾಬಾ ಸಾಹೇಬ್ ಹೇಳ್ತೇನೆ ಅಂತಲ್ಲ ಅದನ್ನು ನಾನು ಒಪ್ಪಂತ ನನ್ನೊಂದು ಪ್ರೀತಿಯಿಂದ ಹೇಳ್ತಿದ್ದೀನಿ ಆದರೆ ಸಂಪೂರ್ಣವಾಗಿ ಮೀರಾ ರಾಘವೇಂದ್ರ ಆಕೆ ಯಾರು ಆಕೆ ಹೆಣ್ಣ ರಾಜಧಾನಿಯಲ್ಲಿ ಅವಮಾನ ಆಗಿದೆ ರಾಜಧಾನಿಯಲ್ಲಿ ಅವಮಾನ ಆಗಿದೆ ಒಬ್ಬ ನ್ಯಾಯ ಸಮ್ಮತರ ವಿಚಾರದಲ್ಲಿ ಒಬ್ಬ ಕೋರ್ಟ್ ಕೋರ್ಟಲ್ಲಿ ನ್ಯಾಯಾಂಗಣದಲ್ಲಿ ಅವಮಾನ ಆಗಿದೆ ಧರ್ಮದಲ್ಲಿ ಕಲ್ತಿರೋದು ರಾಜಕೀಯ ಆಟಗಳಾಗಿದೆ
ಮೀರಾ ರಾಘವೇಂದ್ರ ಅವರು ಒಂದು ಮಾತನ್ನ ಹೇಳಿದ್ದಾರೆ, ಹಿಂದೂ ಧರ್ಮಕ್ಕೆ ಧಕ್ಕೆ ಬಂದರೆ ನಾವು ಸಹಿಸ್ಕೊಳ್ಳೋದಿಲ್ಲ, ಅದನ್ನು ಪ್ರತಿಭಟನೆ ಮಾಡ್ತೀವಿ ಅಂತ. ಆದರೆ ನಂದು ಒಂದು ಪ್ರಶ್ನೆ, ಹಿಂದೂ ಧರ್ಮದಿಂದ ಹೊರಗಡೆ ಬಂದ ಬುದ್ಧ ಬೌದ್ಧ ಧರ್ಮವನ್ನು ಕಟ್ಟಿದ್ರು, ಹಿಂದೂ ಧರ್ಮದಿಂದ ಹೊರಗಡೆ ಬಂದು ಮಹಾವೀರರು ಜೈನ ಧರ್ಮವನ್ನು ಕಟ್ಟಿದ್ರು, ಹಿಂದೂ ಧರ್ಮದ ಹೊರಗಡೆ ಬಂದು ಬಸವಣ್ಣವರು ವೀರಶೈವ ಧರ್ಮವನ್ನು ಕಟ್ಟಿದ್ರು, ಹಿಂದೂ ಧರ್ಮದ ಹೊರಗಡೆ ಬಂದು ಗುರುನಾನಕ್ ಅವರು ಸಿಖ್ ಧರ್ಮವನ್ನು ಕಟ್ಟಿದ್ರು. ಆದರೆ ಮೀರಾ ರಾಘವೇಂದ್ರ ಅವರಿಗೆ ನಾನು ಒಂದು ಪ್ರಶ್ನೆಯನ್ನು ಹಾಕೋದೇನೆಂದರೆ, ಭಗವಾನ್ ಬುದ್ಧರು ಮಹಾವೀರರು ಗುರುನಾನಕ್ಕು ಬಸವಣ್ಣವ್ರಕ್ಕಿಂತ ನೀನು ದೊಡ್ಡ ವ್ಯಕ್ತಿ ಏನೋ ಅಲ್ಲ. ಆದರೆ ಇವತ್ತು ಆ ನಾಲ್ಕು ಜನವನ್ನು ಹಿಂದೂ ಧರ್ಮವನ್ನು ಬಿಟ್ಟು ಬೇರೆ ಧರ್ಮವನ್ನು ಸೃಷ್ಟಿ ಮಾಡಿ ಈ ದೇಶದಲ್ಲಿ ಹೆಸರನ್ನು ಪಡೆದು ವಿಶ್ವಗುರು ಆಗಿದ್ದಾರೆ. ನಾನು ಹಿಂದೂ ಧರ್ಮದಲ್ಲಿ ಶ್ರೇಷ್ಠತೆ ಇದೆ ಅಂದರೆ, ಸಂವಿಧಾನ ಬರೆದಾಗಲಿಂದ ಮಾತ್ರ ನಿಮಗೆ ಈ ದೇಶದಲ್ಲಿ ಮಾತಾಡಲಿಕ್ಕೆ ಹಕ್ಕಿದ್ದು. ಅದರಿಂದ ಹಿಂದೆ ಮಹಿಳೆಯರಿಗೆ ಯಾವುದೇ ಮಹಿಳೆಯರಿಗೆ ಹಕ್ಕಿರಲಿಲ್ಲ. ನೆನಪಿಟ್ಕೊಳ್ಬೇಕು, ಮೀರಾ ಕುಮಾರಿ ಅವರು ಒಂದು ಮಾತನ್ನು ಹೇಳಿದರೆ, ನಾನು ಯಾವುದೇ ಸಂವಿಧಾನಕ್ಕೆ ಕೂಡ ನಾನು ಅದಕ್ಕೆ ಗೌರವಿಸಿಲ್ಲ ಅಂತ. ಸಂವಿಧಾನವನ್ನು ಗೌರವಿಸಿಲ್ಲ ಅಂದರೆ ನೀನು ಈ ದೇಶದಲ್ಲಿ ಪ್ರಭುತ್ವವನ್ನು ಮತ್ತು ಏನು ನೀವು ಗೌರವವನ್ನು ಪಡ್ಕೊಂಡಿದೆಯೋ ಸಂಪೂರ್ಣವಾಗಿ ನೀ ದೇಶವನ್ನು ಬಿಟ್ಟು ಬೇರೆ ದೇಶದಲ್ಲಿ ನೀವು ಅಲ್ಲಿ ಹೋಗಿ ಬದುಕು ನೋಡಿ, ಆಗ ಈ ದೇಶದ ಸಂವಿಧಾನಕ್ಕೆ ಅರ್ಥ ಸಿಗುತ್ತದೆ ಅಂತೇಳಿ ಮೀರಾ ಕುಮಾರಿ ಅವರು ಏನು ಕೆ ಎಸ್ ಭಗವಾನ್ ಅವರು ಸುಮಾರು 20 ಬುಕ್ಸ್ಗಳನ್ನು ಬರೆದಿದ್ದಾರೆ, ಈ ದೇಶಕ್ಕೆ ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ. ನೀನು ಕೊಟ್ಟಿರುವಂಥ ಸಂದೇಶ ಏನಂದರೆ, ಮಹಿಳೆಯರಿಗೆ ಕಳಂಕವನ್ನು ತಂದು ಈ ದೇಶಕ್ಕೆ ಅವಮಾನ ಮಾಡಿದಿರಿ, ಇದು ತೀವ್ರವಾಗಿ ಖಂಡಿಸ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರತಿಭಟನೆ ಮಾಡಿ ಮೀರಾ ಕುಮಾರಿಯವರನ್ನ ಆ ಏನು ವಕೀಲ ಹುದ್ದೆಯಿಂದ ರದ್ದು ಮಾಡಬೇಕು ಅನ್ನೋದೇ ನಮ್ಮ ಉದ್ದೇಶ.